ಇಲ್ಲೇ ಒಂದು ಸಣ್ಣ ಕ್ಲಾಶ್ ಆಯಿತು. ಹಾಗೆ ಇರುತ್ತೆ ಕುಮಾರ್ ಮತ್ತು ಸನಿಹ ಪಾತ್ರ ಸಿನಿಮಾದಲ್ಲಿ. ಎಲ್ರಿಗೂ ನಮಸ್ಕಾರ. ಹೊಂದಿಸಿ ಬರೀರಿ ಸಿನಿಮಾನ ನಾನು ಒಪ್ಕೊಳ್ಳೋಕ್ಕೆ ಮೊದಲನೇ ಕಾರಣ ಕತೆ ಮತ್ತು ಪ್ರವೀಣ್ ನಮ್ಮ ಡೈರೆಕ್ಟರ್ ರಾಮೇನಹಳ್ಳಿ ಜಗನ್ನಾಥ್ ಅವರು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಅವರ ಡೆಬ್ಯೂನಲ್ಲಿ ಇಂಥ ಒಂದು ಅದ್ಭುತ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾದಲ್ಲಿ ಬರೋವಂಥ ಸನ್ನಿವೇಶಗಳಾಗಲಿ ಅಥವಾ ಪಾತ್ರಗಳಾಗಲಿ ತುಂಬ ಹತ್ತಿರ ಇದೆ ಬದುಕಿಗೆ. ಆ್ಯಂಡ್ ನಿಮಗೆ ಸಿನಿಮಾ ನೋಡಬೇಕಾದ್ರೆ ಎಲ್ಲೂ ನಾವು ಕಾಣಿಸಲ್ಲ, ನಿಮಗೆ ಪಾತ್ರಗಳು ಕಾಣಿಸ್ತಾರೆ. ಆ್ಯಂಡ್ ಆ ಪಾತ್ರಗಳ ಮೇಲೆ ತುಂಬ ಪ್ರೀತಿ ಬರುತ್ತೆ, ಎದೆ ತುಂಬುತ್ತೆ, ಎದೆ ಹಗುರ ಆಗುತ್ತೆ, ಎಲ್ಲ ಥರ ಭಾವಗಳು ತುಂಬಿಕೊಳ್ಳುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಥರ ಒಂದು ಸಿನಿಮಾ ಬಂದಿಲ್ಲ. ನಮ್ಮ ಹೊಂದಿಸಿ ಬರೀರಿ ಸಿನಿಮಾ ಒಂದು ಫೀಲ್ ಗುಡ್ ಸಿನಿಮಾ, ಅದ್ರ ಜೊತೆ ಬದುಕಿಗೆ ತುಂಬ ಹತ್ತಿರ ಆಗುವಂಥ ಸಿನಿಮಾ. ಅದ್ರ ಜೊತೆ ನಾನು ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಜಗನ್ನಾಥ್ ಅವ್ರಿಗೆ, ನನ್ನ ಬಗ್ಗೆ ಯೋಚನೆ ಮಾಡಿ ಸನಿಹ ಅನ್ನೋ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ. ಬಿಕಾಸ್ ಐ ಆಮ್ ವೆರಿ ಗ್ರೇಟ್ಫುಲ್, ನಾನು ಇಂಥ ಒಂದು ಸಿನಿಮಾ ಮಾಡಿದ್ದೀನಿ ಆ್ಯಂಡ್ ಈ ಥರ ಒಂದು ಕತೆ ನನ್ನ ಫಿಲ್ಮೋಗ್ರಫಿಗೆ ಸೇರಿಕೊಂಡಿದೆ ಅಂತ. ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸ್ಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಾಗರ್ ಸರ್, ಜೋ ಕೋಸ್ಟಾ ನಮ್ಮ ಎಡಿಟರ್, ಆ್ಯಂಡ್ ದಿ ಎಂಟೈರ್ ಕಾಸ್ಟ್ ಫಾರ್ ಸಪೋರ್ಟಿಂಗ್ ಮೀ. ಆ್ಯಂಡ್ ಎಲ್ಲರ ಸ್ನೇಹ ತುಂಬ ಚೆನ್ನಾಗಿದೆ, ಒಬ್ರಿಗೊಬ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನನಗೆ ತುಂಬ ಖುಷಿ ಇದೆ. ಬಿಕಾಸ್ ಇಟ್ಸ್ ನಾಟ್ ಈಸಿ ಈ ಥರ ಒಂದು, ಬಿಕಾಸ್ ನಾವು ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ ಟ್ರಾವೆಲ್ ಮಾಡಿದ್ದೀವಿ ಜೊತೆಗೆ, ಆ್ಯಂಡ್ ಆ ಜೊತೆಗೆ ಹೊಂದ್ಕೊಂಡು ಹೋಗೋದು ನಮ್ಮ ಸಿನಿಮಾ ಥರ. ಆ್ಯಂಡ್ ನಮ್ಮ ಜಗನ್ನಾಥ್ ಅವರು ಒಂದು ಪಿಲ್ಲರ್ ಥರ ನಿಂತ್ಕೊಂಡು ನಮ್ಮೆಲ್ಲರೂ ಜೊತೆಗೆ ಕರ್ಕೊಂಡು ಹೋಗಿದ್ದಾರೆ. ಸೊ ಐ ಆಮ್ ವೆರಿ ಥ್ಯಾಂಕ್ಫುಲ್ ಆ್ಯಂಡ್ ಗ್ರೇಟ್ಫುಲ್ ಈ ಥರ ಒಂದು ಸಿನಿಮಾ ಮಾಡಿದ್ದೀವಿ ನಾವು, ಆ್ಯಂಡ್ ಈ ಥರ ಒಂದು ಸಿನಿಮಾ ಕನ್ನಡ ಜನತೆಗೆ ಕೊಡ್ತಾ ಇದ್ದೀವಿ ಅಂತ. ಆ್ಯಂಡ್ ವೆರಿ ಗ್ರೇಟ್ಫುಲ್ ಟು ಅಶ್ವಿನಿ ಮ್ಯಾಮ್, ಶೀ ಈಸ್ ದಿ ಎಪಿಟಮಿ ಆಫ್ ಗ್ರೇಸ್ ಆ್ಯಂಡ್ ಡಿಗ್ನಿಟಿ. ಅವರು ಬಂದು ನಮಗೆ ಸಾಥ್ ಕೊಟ್ಟು ನಮ್ಮ ಟ್ರೈಲರ್ ಇವತ್ತು ಲಾಂಚ್ ಮಾಡಿದ್ದಾರೆ. ಸೊ ಎಲ್ಲ ಪಾಸಿಟಿವ್ ಆಗಿ ಶುರುವಾಗಿತ್ತು ನಮ್ಮ ಸಿನಿಮಾ, ಆ್ಯಂಡ್ ಪಾಸಿಟಿವ್ ಆಗಿ ಇವಾಗ ರಿಲೀಸ್ ಹಂತಕ್ಕೆ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ. ಯಾವಾಗಲೂ ಒಂದು ಸಿನಿಮಾ ರಿಲೀಸ್ ಆಗಬೇಕಾದ್ರೆ ತುಂಬ ನರ್ವಸ್ ಆಗಿರ್ತೀನಿ ಅಥವಾ ಏನೋ ಒಂಥರ ಇರುತ್ತೆ, ಬಟ್ ಈ ಸಿನಿಮಾ ಬರ್ತಾ ಇದೆ ಅಂತ ತುಂಬ ಖುಷಿಯಾಗಿದ್ದೀವಿ. ಇಡೀ ತಂಡನೇ ತುಂಬ ಎಕ್ಸೈಟ್ ಆಗಿದ್ದೀವಿ ಆ್ಯಂಡ್ ನಮಗೆ ತುಂಬ ಕಾನ್ಫಿಡೆನ್ಸ್ ಇದೆ ಸಿನಿಮಾ ಬಗ್ಗೆ. ಸೊ ಇನ್ನೂ ಫೆಬ್ರವರಿ 10 ನಮ್ಮ ಸಿನಿಮಾ ಜನರು ನೋಡಿ ಮೆಚ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಥ್ಯಾಂಕ್ ಯು.